Hey, mister, behave yourself. ನೀವೇನಾದ್ರೂ ಇನ್ನು ಹೀಗೆ ಗಲಾಟೆ ಮಾಡ್ತಿದ್ರೆ ನಾನು ವಾರ್ಡ್ ಬಾಯ್ನ ಕರೆದು ಕೂಗಿ ನಿಮ್ಮನ್ನ ಆಚೆ ಕಳಿಸ್ಬೇಕಾಗತ್ತೆ. ಸಿಸ್ಟರ್, ಅದ್ರ ಅವಶ್ಯಕತೆ ಇಲ್ಲ. ನೀನ್ ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದೀಯ ಗೊತ್ತಾ? ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೆ ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಟ್ಟೆ ಪಡ್ತೀಯ. ಹಲೋ ಮಿಸ್ಟರ್ ವಿನಾದ್. ಏನು ಹಾಗೆ ನೋಡ್ತಾ ಇದ್ದೀರಾ? ತಾವು ಯಾರು ಗೊತ್ತಾಗ್ಲಿಲ್ಲ. ನಿಮ್ಮ ಫ್ರೆಂಡ್ ಅಂದ್ಕೊಳ್ಳಿ. ನಾನು ನಿಮ್ಮನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಿಮ್ಮ ಪರಿಚಯನೇ ನನಗಿಲ್ಲ. ಆದರೆ ನಿಮ್ಮ ಪರಿಚಯ ನನಗಿದೆ. ಅಂದರೆ ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ಇಲ್ಲಿಗೆ ಯಾಕೆ ಬಂದಿದ್ದೀರಿ ಎಲ್ಲ ನನಗೆ ಗೊತ್ತು. ಒಂದೆ ನೀವು ಏನು ಹೇಳ್ತಾ ಇದ್ದೀರಾ ಸರ್? ಬನ್ನಿ, ನಮ್ಮ ಆಫೀಸಲ್ಲಿ ಕುತ್ಕೊಂಡು ಮಾತಾಡೋಣ, ನಿಮಗೆ ಎಲ್ಲ ಅರ್ಥವಾಗತ್ತೆ. ಬನ್ನಿ ಬನ್ನಿ, ಕಮ್ ಆನ್. ನಡೆ ಮಿಸ್ಟರ್ ವಿನೋದ್, ಸುತ್ತಿ ಬಳಸಿ ನನಗೆ ಮಾತಾಡಿ ಅಭ್ಯಾಸ ಇಲ್ಲ. ನೇರವಾಗಿ ವಿಚಾರಕ್ಕೆ ಬರ್ತೀನಿ. ನೀವು ನಿಮ್ಮ ಹೆಂಡತಿ ಸೌಮ್ಯನ ಬೆಂಗಳೂರಿಂದ ಸಿಂಗಾಪುರ್ಗೆ ವಾಪಸ್ ಕರ್ಕೊಂಡು ಹೋಗಬೇಕು ಅಂತ ತಾನೇ ಇಲ್ಲಿಗೆ ಬಂದಿದ್ದು. ಈ ವಿಷಯ ಎಲ್ಲ ನಿಮ್ಗೆ ಹೇಗೆ ಗೊತ್ತು? ಓ, ನೀವು ಸೌಮ್ಯ ಕಡೆಯವರಾ? ನಿಜ ಹೇಳಿ, ಹೊಸದಾಗಿ ಏನೋ ಪ್ಲ್ಯಾನ್ ಮಾಡಿ ಅವಳು ನಿಮ್ಮನ್ನ ನನ್ನ ಹತ್ರ ಕಳಿಸಿದಾಳಾ? ನಾನು ಡೋಂಟ್ ಮಿಸ್ಟೇಕ್ ಮೀ. ಇನ್ಫ್ಯಾಕ್ಟ್ ಮಿಸ್ಟರ್ ವಿನೋದ್, ಸೌಮ್ಯ ಮೆಂಟಲ್ ಪೇಷಂಟ್ ಅಲ್ಲ, ಅವಳು ನಾಟಕ ಆಡ್ತಾ ಇದ್ದಾಳೆ. ಇದರ ಹಿಂದೆ ಬೇರೆಯೇ ಒಂದು ಉದ್ದೇಶ ಇದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನಾನು ಆಕೆ ಹತ್ರ ಮಾತಾಡಿಲ್ಲ. ಟು ಬಿ ಫ್ರ್ಯಾಂಕ್ ವಿತ್ ಯು, ಆಕೆಗೆ ನನ್ನ ಪರಿಚಯನೇ ಇಲ್ಲ. ಹಾಗಾದರೆ ನೀವು ಯಾರು? ಇಷ್ಟೆಲ್ಲ ವಿಷಯಗಳು ನಿಮ್ಗೆ ಹೇಗೆ ಗೊತ್ತು? ಬೈ ಪ್ರೊಫೆಷನ್ ನಾನೊಬ್ಬ ಡಿಟೆಕ್ಟಿವ್. ನನ್ನ ಹೆಸರು ಅರ್ಜುನ್ ಅಂತ. ಇದರ ಹಿಂದಿರೋ ಸೌಮ್ಯನ ಉದ್ದೇಶ ಏನು ಅಂತ ಕಂಡುಹಿಡಿಯೋದು ನನ್ನ ಕರ್ತವ್ಯ. ಐ ಮೀನ್ ಮೈ ಡ್ಯೂಟಿ. ಕನ್ಫ್ಯೂಸ್ ಆಗಬೇಡಿ ಮಿಸ್ಟರ್ ವಿನೋದ್. ಇದನ್ನೆಲ್ಲ ಕಂಡುಹಿಡಿಯೋದಕ್ಕೆ ನನಗೆ ಫೀಸ್ ಕೊಟ್ಟು ಒಬ್ಬರು ನೇಮಿಸಿದ್ದಾರೆ. ಹೌದಾ? ಯಾರವರು? ನಿಮ್ಮ ಹೆಂಡತಿ ಸೌಮ್ಯನಿಂದ ತೊಂದರೆಗೀಡಾಗಿರೋರು. ಹೌದು ಮಿಸ್ಟರ್ ವಿನೋದ್, ಸೌಮ್ಯ ಇಷ್ಟೆಲ್ಲ ನಾಟಕ ಆಡ್ತಿರೋದೆ ಅವ್ರಿಗೆ ತೊಂದರೆ ಕೊಟ್ಟು ಒಂದು ಮಗುವಿನ ಮರಣ ಕೇಸ್ನಲ್ಲಿ ಅವ್ರನ್ನ ಸಿಕ್ಕಿಸ್ಬೇಕು ಅಂತ. ಅವ್ರ ಮೇಲೆ ಸೇಡ್ ತೀರಿಸ್ಕೋಬೇಕು ಅನ್ನೋದೇ ಅವಳ ಉದ್ದೇಶ. ಯಾರು ಸರ್ ಅವರು? ಬಿಸ್ನೆಸ್ ಮ್ಯಾನ್ ರಾಜೇಶ್ ಅಂತ. ಅವ್ರಿಗೆ ಯಾಕೆ ಇವಳು ತೊಂದರೆ ಕೊಡ್ತಾ ಇದ್ದಾಳೆ? ಅವ್ರಿಗೂ ಸೌಮ್ಯಂಗೂ ಏನು ಸಂಬಂಧ? ಆ ಎರಡು ಪ್ರಶ್ನೆಗಳಿಗೆ ಉತ್ತರ ಹುಡುಕೋದೇ ನನ್ನ ಕೆಲಸ. ಇನ್ಫ್ಯಾಕ್ಟ್ ಅದರ ವಿಚಾರವಾಗಿ ನಾನು ನಿಮ್ಮ ಬೆನ್ ಹಿಂದೆ ಬಿದ್ದಿದ್ದು ಅಂತ ಇಟ್ಕೊಳ್ಳಿ. ಅಂದರೆ ನೀವು ನನ್ನ ಫಾಲೋ ಮಾಡ್ತಿದ್ರಾ? ಎಸ್ ಮಿಸ್ಟರ್ ವಿನೋದ್, ಸೌಮ್ಯ ಆ ಹಾಸ್ಪಿಟ್ಲಲ್ಲಿ ಇದ್ದಾಳೆ ಅಂತ ಗುರುತು ಮಾಡಿಕೊಂಡು ನೀವು ಅವಳನ್ನು ಹುಡುಕೊಂಡು ಅಲ್ಲಿಗೆ ಬಂದಿದ್ದು, ಅವ್ರ ಕಡೆಯವರು ನಿಮ್ಮನ್ನು ಅಟ್ಯಾಕ್ ಮಾಡಿದ್ದು, ನಿಮ್ಮ ಮಗುನ ಅವರು ಕಿಡ್ನ್ಯಾಪ್ ಮಾಡಿದ್ದು. ಈಗ ಸೌಮ್ಯ ನೀವು ಯಾರು ಅಂತ ನನಗೆ ಪರಿಚಯ ಇಲ್ಲ ಅಂತ ಕೂಗಾಡಿ ನಿಮ್ಮನ್ನು ಆಚೆಗೆ ಹಾಕಿದ್ದು ಎಲ್ಲ ನನಗೆ ಗೊತ್ತಿದೆ.
ಈಗ ನೀವು ಒಂದು ಸ್ವಲ್ಪ ನನ್ನ ಜೊತೆ ಕೋಆಪರೇಟ್ ಮಾಡಿದ್ರೆ ಸೌಮ್ಯ ಯಾಕೆ ರಾಜೇಶ್ ರಂಜಿತನ ಹಿಂದೆ ಬಿದ್ದು ಹೀಗೆಲ್ಲ ಆಡ್ತಾ ಇದ್ದಾಳೆ ಅನ್ನೋದನ್ನ ನಾವು ಬಹಳ ಸುಲಭವಾಗಿ ಕಂಡಿದ್ದೇವೆ. ಏನು ಹೆಸರು ಹೇಳಿದ್ರಿ ಸರ್ ನೀವು? ರಾಜೇಶ್ ರಂಜಿತ ಅಂತಲ್ಲ. ಹೌದು, ಯಾಕೆ ಮಿಸ್ಟರ್ ವಿನೋದ್, ನಿಮಗೆ ರಾಜೇಶು ಮತ್ತು ಅವ್ರ ಮಿಸ್ಸಸ್ ರಂಜಿತ ಅವ್ರ ಪರಿಚಯ ಇದೆಯಾ? ಸರ್, ಅವರು ಮುಂಚೆ ಸಿಂಗಾಪುರ್ ಸೆಟ್ಲ್ ಆಗಿದ್ರು, ಜೆಮ್ಸ್ ಬಿಸ್ನೆಸ್ ಮಾಡ್ತಾ ಇದ್ರು, ಈಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಆದರೂ ಆಗಾಗ್ಗೆ ಸಿಂಗಾಪುರ್ಗೆ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ನೀವು ಹೇಳ್ತಾ ಇರೋದು? ಎಸ್, ಯು ಆರ್ ರೈಟ್. ಅವ್ರ ಬಗ್ಗೆ ನಾನು ಹೇಳ್ತಾ ಇರೋದು. ನಿಮಗೆ ಪರಿಚಯ ಇದೆಯಾ? ಅವ್ರು ಸಿಂಗಾಪುರ್ಲಿದ್ದಾಗ ಬಿಸ್ನೆಸ್ ವಿಷಯವಾಗಿ ನಾನು ಎಷ್ಟೋ ಸಲ ಅವ್ರನ್ನ ಭೇಟಿ ಮಾಡಿದ್ದೆ. ಇತ್ತೀಚೆಗೂ ಅವ್ರು ಸಿಂಗಾಪುರ್ಗೆ ಬಂದಿದ್ದಾಗ ನಾನು ಅವ್ರನ್ನ ಹೋಗಿ ಮಾತಾಡಿಸಿದ್ದೆ. ಮೈ ಗಾಡ್, ಇಷ್ಟೊಂದು ಪರಿಚಯ ಇದ್ದಾರ ಅವ್ರು ನಿಮಗೆ? ನಾನು ಬೆಂಗಳೂರಿಗೆ ಬಂದಾಗ ಫಸ್ಟ್ ಡೇನೆ ಅಂಕಲ್ನ ನೋಡಿದೆ. ನಾನು ಹೋಗಿ ಅವ್ರನ್ನ ಮಾತಾಡಿಸ್ಬೇಕು ಅನ್ನೋಷ್ಟರಲ್ಲಿ ಅವ್ರು ಅಲ್ಲಿಂದ ಹೊರಟೋದ್ರು. ವೆರಿ ಗುಡ್. ಈ ವಿಚಾರ ನನಗೆ ಗೊತ್ತಿದ್ದೆ. ಇಷ್ಟೊತ್ತು ನಿಮಗೆ ನಾನು ಕತೆ ಹೇಳಿದೆ ನೋಡಿ. ಸರ್ ಪ್ಲೀಸ್ ಸರ್, ಅವ್ರು ಎಲ್ಲಿದ್ದಾರೆ ಅಂತ ಅವ್ರ ಅಡ್ರೆಸ್ ಕೊಡಿ, ನಾನು ಹೋಗಿ ಅವ್ರನ್ನ ಮೀಟ್ ಮಾಡ್ತೀನಿ. ಅವ್ರನ್ನ ಮೀಟ್ ಮಾಡಿದ್ರೆ ನನಗೇನಾದರೂ ಹೆಲ್ಪ್ ಆಗ್ಬೋದು ಅನ್ಸುತ್ತೆ. ಖಂಡಿತ ನೀವು ಅವ್ರನ್ನ ಮೀಟ್ ಮಾಡಬೇಕು. ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೋ ಅಥವಾ ಅವರಿಂದ ನಿಮ್ಗೆ ಹೆಲ್ಪ್ ಆಗುತ್ತೋ ನೋಡೋಣ. ಮಿಸ್ಟರ್ ವಿನೋದ್, ಕೆಲಸ ಮಾಡಿ, ತಗೊಳ್ಳಿ, ಇದು ರಾಜೇಶ್ ಅವರ ಅಡ್ರೆಸ್. ಥ್ಯಾಂಕ್ ಯು ಸರ್. ಸರ್, ನನಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಸೌಮ್ಯ ಯಾಕೆ ಹೀಗೆ ನಡ್ಕೋತಾ ಇದ್ದಾಳೆ? ಅವಳಿಗೂ ಮಧುಗೂ ಏನು ಸಂಬಂಧ? ಇಲ್ಲಿ ಏನು ನಡೀತಾ ಇದೆ ನನಗೊಂದು ಗೊತ್ತಾಗ್ತಾ ಇಲ್ಲ ಸರ್. ಟೋಟ್ಲಿ ಐ ಮೀನ್ ಕನ್ಫ್ಯೂಸ್. ಹೇಳ್ತೀನಿ ಮಿಸ್ಟರ್ ವಿನೋದ್, ಅದೊಂದು ದೊಡ್ಡ ಕತೆ. 18 ವರ್ಷಗಳ ಹಿಂದೆ ರಾಜೇಶ್ ಅಜಯ್ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. ಇನ್ಫ್ಯಾಕ್ಟ್ ರಾಜೇಶು ಅಜಯ್ ಮನೇಲೇ ಉಳ್ಕೊಂಡು ಅವ್ರ ಜೊತೆನೇ ಬಿಸ್ನೆಸ್ ಮಾಡ್ತಾ ಇದ್ರು. ಅವಾಗ ರಾಜೇಶ್ಗಿನ್ನೂ ಮದುವೆ ಆಗಿರಲಿಲ್ಲ. ಆದರೆ ಅಜಯ್ಗೆ ಮದುವೆ ಆಗಿ ಅನು ಅನ್ನೋ ಒಂದು ಮಗು ಕೂಡ ಇತ್ತು. ಎಲ್ಲರೂ ತುಂಬ ಅನ್ಯೋನ್ಯವಾಗಿದ್ದರು. ಆಗ ಒಂದಿನ ಮಧು ಪ್ರೇಮ್ನ ಮದುವೆ ಆಗಿ ಅಜಯ್ ಮನೆ ಸೇರಿದ್ರೆ ಅವ್ರಿಗೆ ಅವ್ರ ಮಗಳ ಅನು ಮತ್ತೆ ಸಿಕ್ಕಾಗತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲರೂ ಅವರಿಬ್ಬರು ಮದುವೆನ ಏರ್ಪಾಡು ಮಾಡಿ ಅವರಿಬ್ಬರನ್ನ ಹಸೆ ಮನೆ ಮೇಲೆ ಕೂರಿಸಿದ್ದಾಯಿತು. ಅದೇ ಸಮಯಕ್ಕೆ ಸೌಮ್ಯ ಅಲ್ಲಿ ಪ್ರತ್ಯಕ್ಷ ಆಗಿ ಮಧು ಅನು ಪುನರ್ಜನ್ಮ ಅಲ್ಲ, ಅನು ಪುನರ್ಜನ್ಮ ತಾನೇ ಅಂತ ಹಠ ಶುರು ಮಾಡಿ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಿದ್ರು. ಅವಳ ಮಾತನ್ನ ಯಾರೂ ಅಲ್ಲಿ ಗಮನ ಕೊಡದೆ ಹೋಗಿದ್ದರಿಂದ ಮದುವೆ ನಡೆದೇ ಹೋಯಿತು. ಇಷ್ಟೆಲ್ಲ ನಡೆದ್ಮೇಲೆ ಅಲ್ಲಿಂದ ಆಚೆಗೆ ತಾನೇ ಅನು ಅಂತ ಹೇಳಿಕೊಂಡು ಅನು ನಾ ಕೊಂದಿದ್ದು ರಾಜೇಶ್ ಅಂತ ಹೇಳಿ ಅವನ ಮೇಲೆ ಹಾಗೆ ತೀರಿಸ್ಕೋಬೇಕು ಅಂತ ಹೇಳೋದಕ್ಕೆ ಶುರು ಮಾಡುತ್ತೆ. ಇದರಿಂದ ನ್ಯಾಚುರಲಿ ಎಲ್ಲರೂ ಡಿಸ್ಟರ್ಬ್ ಆದರು. ಚೂಡು, ಯಾರು, ಎಲ್ಲಿಂದ ಬಂದು, ಯಾಕೆ ಹೀಗೆಲ್ಲ ಸುಳ್ಳು ಹೇಳಿ ನಾಟಕ ಆಡ್ತಿದ್ದಾಳೆ ಅನ್ನೋದು ಯಾರಿಗೂ ಅರ್ಥವಾಗಲಿಲ್ಲ. ಇಲ್ಲಿ ತನಕ ಅನು ಕೊಲೆ ವಿಚಾರದಲ್ಲಿ ರಾಜೇಶ್ ಮೇಲೆ ಅನುಮಾನ ಪಡ್ತಿದ್ದಂಥ ಅಜಯ್ಗೆ ಸೌಮ್ಯನ ಹೇಳಿಕೆಗಳನ್ನೆಲ್ಲ ಕೇಳಿ ಗೊಂದಲಕ್ಕೆ ಒಳಗಾದ. ಇಷ್ಟು ವರ್ಷಗಳ ಮೇಲೆ ಅವನು ಕೊಲೆ ವಿಚಾರದಲ್ಲಿ ರಾಜೇಶ್ ಮೇಲೆ ಅಜಯ್ ಕೇಸ್ ಬುಕ್ ಮಾಡಿದ. ಹೌದಾ ಸರ್? ಸೌಮ್ಯನಿಂದ ಇಷ್ಟೆಲ್ಲ ಆಗೋಯ್ತಾ? ಅಷ್ಟೇ ಅಲ್ಲ ಮಿಸ್ಟರ್ ವಿನೋದ್, ಅಜಯ್ ಅವರು ರಾಜೇಶ್ ಮೇಲೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಮಧು ಕಿಡ್ನ್ಯಾಪ್ ಆಯಿತು. ಅದನ್ನ ಇವಳ ಕಡೆಯವರೇ ಯಾರೋ ಮಾಡಿಸಿರ್ಬೇಕು. ಮಧುನ ಕಿಡ್ನಾಪ್ ಮಾಡಿದವರು ಅವಳನ್ನ ಹಿಪ್ನೋಟೈಸ್ ಮಾಡಿ ಅವಳ ಬ್ರೈನ್ ವಾಶ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ತನಕ ಯಾರು ಏನೇ ಹೇಳಿದ್ರು ನಮ್ಮ ರಾಜಶಂಕರ್ ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇದ್ದ ಮಧು ಅವರೇ ಅನುಮ ಕೊಲೆ ಮಾಡಿರಬೇಕು ಅಂತ ಯೋಚನೆ ಮಾಡಿ ಇದ್ದಕ್ಕಿದ್ದಾಗೆ ರಾಜೇಶ್ ಮೇಲೆ ಸಿಕ್ಕಾಪಟ್ಟೆ ಜೋರಾಗಿ ಜಗಳ ಮಾಡಿದ್ರು. ಎಲ್ಲ ಆದಮೇಲೆ
ರಾಜೇಶ್ ಅವರು ಸಿಕ್ಕಾಪಟ್ಟೆ ಮನಸ್ಸು ಕೆಡಿಸ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ದೊಡ್ಡ ಟೆನ್ಷನ್ನೇ ಆಗೋಯ್ತು. ಓ ಮೈ ಗಾಡ್, ನನಗಿದನ್ನೆಲ್ಲ ನಂಬಕ್ಕೆ ಆಗ್ತಾ ಇಲ್ಲ ಸರ್. ಆ ಸಮಯದಲ್ಲಿ ರಂಜಿತಾ ಅವರು ಏನೇನೋ ಮಾಡಿ ತುಂಬ ಕಷ್ಟಪಟ್ಟು ರಾಜೇಶ್ ಅವ್ರನ್ನ ಉಳಿಸ್ಕೊಂಡ್ರು. ನೀವೇ ಯೋಚನೆ ಮಾಡಿ ಮಿಸ್ಟರ್ ವಿನೋದ್, ಇಷ್ಟೆಲ್ಲ ನಡೆಯೋದಕ್ಕೆ ಕಾರಣ ಯಾರು? ಸೌಮ್ಯ. ಸೌಮ್ಯ ಬರದೆ ಹೋಗಿದ್ರೆ ಈಗೆಲ್ಲ ಆಗ್ತಾ ಇತ್ತ? ಹೌದು ಸರ್, ಇಷ್ಟೆಲ್ಲ ನಡೆದಿರೋದು ಸೌಮ್ಯನಿಂದಲೇ. ಆದರೆ ಅವಳು ಯಾಕೆ ಹಿಂಗೆ ನಡ್ಕೋತಾ ಇದ್ದಾಳೆ ಅಂತ ನಿಮ್ಮ ಹಾಗೆ ನನಗೂ ಗೊತ್ತಿಲ್ಲ. ದಟ್ಸ್ ಕ್ವೈಟ್ ಇಂಟ್ರೆಸ್ಟಿಂಗ್. ಮಿಸ್ಟರ್ ವಿನೋದ್, ಈ ಸೌಮ್ಯನ ಪರಿಚಯ ನಿಮಗಾಗಿದ್ದು ಹೇಗೆ? ನಿಮ್ಮ ಮದುವೆ ಆಗಿದ್ದು ಹೇಗೆ? ಅಂದರೆ ಐ ಮೀನ್ ಟು ಸೇ, ಈಗ ಅವಳು ಈ ಪುನರ್ಜನ್ಮದ ಕತೆ ಹೇಳ್ತಾ ಇದ್ದಾಳಲ್ಲ, ಆ ಕತೆ ಅವಳನ್ನ ಮದುವೆ ಆಗೋದಕ್ಕೆ ಮುಂಚೆ ನಿಮಗೆ ಗೊತ್ತಿತ್ತ? ಇಲ್ಲ ಸರ್, ಅವಳಿಗೆ ಪುನರ್ಜನ್ಮ ಅದು ಇದು ಅಂತ ಹೇಳ್ತಾ ಇರೋದಿಲ್ಲ, ಶುದ್ಧ ಸುಳ್ಳು. ಸಿಂಗಾಪುರ್ಗೆ ಹೋಗಕ್ಕೆ ಮುಂಚೆ ನಾನೊಂದು ಜ್ಯುವೆಲರಿ ಶಾಪಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೌಮ್ಯ ಕೂಡ ಅದೇ ಶಾಪಲ್ಲಿ ವರ್ಕ್ ಮಾಡ್ತಾ ಇದ್ಲು. ಸೌಮ್ಯ ನನಗೆ ಮೊದಲು ಪರಿಚಯ ಆಗಿದ್ದಲ್ಲೇ, ಕ್ರಮೇಣ ಪರಿಚಯ ಸ್ನೇಹಕ್ಕೆ ತಿರುಗಿತು. ದಿನ ಕಳೆದ ಹಾಗೆ ನಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಅನಿಸ್ತು. ಯಾವಾಗಲೂ ಅವಳನ್ನೇ ನೋಡ್ತಾ ಇರಬೇಕು ಅನಿಸ್ತಾ ಇರೋದು, ಅವಳ ಜೊತೆ ಮಾತಾಡ್ತಾ ಇರಬೇಕು ಅನಿಸ್ತಾ ಇತ್ತು. ಆಗಲೇ ನಾನು ಅವಳನ್ನ ಪ್ರೀತಿಸ್ತಾ ಇದ್ದಿದ್ದು ಕನ್ಫರ್ಮ್ ಆಗಿತ್ತು. ನಾವಿಬ್ರು ತುಂಬ ಸುತ್ತಾಡೋದಕ್ಕೆ ಶುರು ಮಾಡಿದ್ವಿ. ಹೀಗೆ ಇರಬೇಕಾದ್ರೆ ಒಂದಿನ ನಾನು ಅವಳನ್ನ ಲವ್ ಮಾಡ್ತಾರೋ ವಿಷಯ ತಿಳಿಸ್ದೆ. ಅವಳ ವಿಷಯ ಕೇಳಿ ತುಂಬ ಖುಷಿಪಟ್ಲು, ನಾಚ್ಕೊಂಡ್ಳು. ಆಗ ನನಗೆ ಗೊತ್ತಾಯ್ತು ಅವಳು ನನ್ನನ್ನು ಪ್ರೀತಿಸ್ತಾ ಇದ್ದಾಳೆ ಅಂತ. ಆಮೇಲೆ ಈ ಪ್ರಪಂಚನೇ ನಮ್ದಾಗಿತ್ತು, ನಾವು ಎಲ್ಲ ಕಡೆ ಸುತ್ತಾಡ್ತಾ ಜಾಲಿಯಾಗಿದ್ವಿ. ಹೀಗಿರುವಾಗ ನನಗೆ ಸಿಂಗಾಪುರಲ್ಲಿ ಕೆಲಸ ಸಿಕ್ತು. ನಾನು ತುಂಬ ಆಸೆಯಿಂದ ಅಪ್ಲೈ ಮಾಡಿ ಸಿಕ್ಕಿದ ಜಾಬ್ ಅದು. ಆದರೂ ಸೌಮ್ಯನ ಬಿಟ್ಟು ಕೆಲಸಕ್ಕೆ ಹೋಗೋಕ್ಕೆ ನನಗೆ ಮನಸ್ಸೇ ಬರಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡಿ, ಕೆಲಸನೂ ಬಿಡೋ ಹಾಗಿರಲಿಲ್ಲ, ಸೌಮ್ಯನ ಬಿಡೋಕ್ಕೆ ಮನಸ್ಸಿರಲಿಲ್ಲ. ಅಂಥ ಪರಿಸ್ಥಿತಿಲಿ ಕೊನೆಗೊಂದು ನಿರ್ಧಾರ ಮಾಡಿದೆ. ಸೌಮ್ಯನ ಮದುವೆ ಮಾಡಿಕೊಂಡೇ ಸಿಂಗಾಪುರ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ಅದರ ಬಗ್ಗೆ ಸೌಮ್ಯ ತಾಯಿ ಜೊತೆ ಮಾತಾಡೋಕ್ಕೆ ನಾನು ಅವ್ರ ಮನೆಗೆ ಹೋದೆ. ಏನು ಹೇಳ್ತಾ ಇದ್ದೀರಾ ನೀವು? ಹೌದು ಮೇಡಮ್, ನಾನು ಸೌಮ್ಯ ಒಬ್ಬನೊಬ್ರು ತುಂಬ ಪ್ರೀತಿಸ್ತಾ ಇದ್ದೀವಿ. ಆದರೆ ನನಗೆ ಇಷ್ಟು ಬೇಗ ಮದುವೆ ಆಗಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸ್ವಲ್ಪ ದಿನ ಹೀಗೆ ಇದ್ದು ಮಾಡ್ತಾ ಇರೋ ಕೆಲಸದಲ್ಲಿ ದೊಡ್ಡದಾಗಿ ಏನಾದರೂ ಸಾಧಿಸಿ ಆಮೇಲೆ ನಿಮ್ಮೆಲ್ಲರೂ ಒಪ್ಪಿಗೆ ತಗೊಂಡು ಮದುವೆ ಬಗ್ಗೆ ಯೋಚನೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಅದೃಷ್ಟನೋ ಏನೋ, ಈಗ ನನಗೆ ಸಿಂಗಾಪುರಲ್ಲಿ ಕೆಲಸ ಸಿಕ್ಕಿದೆ. ಇಲ್ಲಿ ವರ್ಷಾನುಗಟ್ಟಲೆ ಸಂಪಾದನೆ ಮಾಡೋದನ್ನ ಅಲ್ಲಿ ಕೆಲವೇ ದಿನಗಳಲ್ಲಿ ಸಂಪಾದನೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಇಂಥ ಅವಕಾಶನ ಮಿಸ್ ಮಾಡ್ಕೋಬಾರ್ದು ಅಂತ ಡಿಸೈಡ್ ಮಾಡಿದೆ. ಆದರೆ ಈ ಕಾರಣಕ್ಕೋಸ್ಕರ ನಾನು ಸೌಮ್ಯನ ಕಳ್ಕೊಳ್ಳೋದಕ್ಕಾಗಲಿ ಅಥವಾ ಅವಳನ್ನ ಇಲ್ಲೇ ಬಿಟ್ಟು ಹೋಗೋದಕ್ಕಾಗಲಿ ನಾನು ತಯಾರಿಲ್ಲ ಮೇಡಮ್. ಅದಕ್ಕೆ ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನದು? ಸೌಮ್ಯನ ಮದುವೆ ಮಾಡಿಕೊಂಡು ನನ್ನ ಜೊತೆನೇ ಸಿಂಗಾಪುರಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನಿನ್ನೂ ಈ ವಿಷಯನ ಸೌಮ್ಯಂಗೆ ಹೇಳಿಲ್ಲ. ಈ ವಿಷಯದಲ್ಲಿ ನನಗೆ ಮೊದಲು ನಿಮ್ಮ ಒಪ್ಪಿಗೆ ಬೇಕು. ಏನಂತೀರಾ ಮೇಡಮ್? ಇಲ್ಲ, ಇದು ಸಾಧ್ಯನೇ ಇಲ್ಲ. ನಮ್ಮ ಯಜಮಾನರು ಇದಕ್ಕೆ ಖಂಡಿತ ಒಪ್ಪಲ್ಲ. ಅದೂ ಅಲ್ಲದೆ ಸೌಮ್ಯ ನಮಗಿರೋ ಒಬ್ಬಳೇ ಮಗಳು, ಅವಳ ಸಂಪಾದನೆ ನಮ್ಮ ಜೀವನ ನಡೀತಾ ಇರೋದು. ಅಂಥದ್ರಲ್ಲಿ ನೀವೀಗ ಅವಳನ್ನ ಮದುವೆ ಮಾಡ್ಕೊಂಡು ಹೊರಟೋದ್ರೆ ನಾಳೆ. ಓ, ಅಂದರೆ ಸೌಮ್ಯನ ಸಂಪಾದನೆ ನಿಂತೋದ್ರೆ ಮುಂದೆ ಹೇಗೆ ಅನ್ನೋದೊಂದೇನ ನಿಮ್ಮ ಆತಂಕ? ಹೌದು, ನಾವು ಅದನ್ನೇ ಯೋಚನೆ ಮಾಡ್ತಾ ಇರೋದು. ಮೇಡಮ್, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಾನೊಂದು ಮಾತು ಹೇಳ್ತೀನಿ.
ಈಗ ಸೌಮ್ಯ ನಿಮಗೆ ಪ್ರತಿ ತಿಂಗಳು ಎಷ್ಟು ಸಂಪಾದನೆ ಮಾಡಿಕೊಡ್ತಾ ಇದ್ದಾಳೋ ಆದ್ರೆ ಎರಡರಷ್ಟು ದುಡ್ಡು ಪ್ರತಿ ತಿಂಗಳು ನಿಮ್ಮ ಕೈ ಸೇರೋದಾದರೆ ನಾನು ಸೌಮ್ಯನ ಮದುವೆ ಆಗೋದ್ರಲ್ಲಿ ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಲ್ವಾ? ಹೇಳಿ ಮೇಡಮ್, ಪ್ರತಿ ತಿಂಗಳು ನಾನೇ ದುಡ್ಡು ಕಳ್ಸೋದಕ್ಕೆ ಒಪ್ಕೊಂಡ್ರೆ ಸೌಮ್ಯನ ನಾನು ಮದುವೆ ಮಾಡ್ಕೊಂಡು ಸಿಂಗಾಪುರ್ಗೆ ಕರ್ಕೊಂಡು ಹೋಗ್ಬೋದಾ? ಏನು ಯೋಚನೆ ಮಾಡ್ತಾ ಇದ್ದೀರಾ ಮೇಡಮ್? ಅಲ್ಲ, ನೀವು ಈಗ ಹೇಳಿದಾಗೆ ಕೊನೆವರೆಗೂ ನಡ್ಕೋತೀರ ಅಂತ ಏನು ಗ್ಯಾರಂಟಿ? ಚೇಚೆ, ನಿಮ್ಗೆ ಆ ಡೌಟೇ ಬೇಡ ಮೇಡಮ್. ನಾನು ಸೌಮ್ಯನ ಮದುವೆ ಆದ ಗಳಿಗೆಯಿಂದ ನೀವು ನನ್ನ ಅತ್ತೆ ಮಾವ. ತಂದೆ ತಾಯಿ ಇಲ್ದಿರೋ ನನಗೆ ನೀವೇ ತಾನೇ ಮುಂದೆ ತಂದೆ ತಾಯಿ? ನಿಮ್ಗಳು ಮೋಸ ಮಾಡಿದ್ರೆ ಆ ದೇವ್ರು ನನ್ನನ್ನು ಚೆನ್ನಾಗಿಟ್ಟಿರ್ತಾನ ಹೇಳಿ? ಯಾವುದೇ ಕಾರಣಕ್ಕೂ ನಾನು ಕೊಟ್ಟ ಮಾತಕ್ಕೆ ತಪ್ಪಲ್ಲ ಅಂತ ಪ್ರಮಾಣ ಮಾಡಿ ಹೇಳ್ತೀನಿ. ಧೈರ್ಯವಾಗಿ ನೀವನ್ನ ನಂಬೋದು. ಸರಿ, ನೀವು ಹೇಳಿದ ಹಾಗೆ ನಡ್ಕೋತೀರಾ ಅನ್ನೋದಾದರೆ ಸೌಮ್ಯನ್ ನೀವು ಮದುವೆ ಆಗೋದ್ರಲ್ಲಿ ನಮ್ಮ ಅಭ್ಯಂತರ ಏನೂ ಇಲ್ಲ. ನಾನು ವಿಷಯನ ನಮ್ಮ ಯಜಮಾನರಿಗೂ ಹೇಳ್ತೀನಿ. ಸೌಮ್ಯ ಇಷ್ಟಪಟ್ಟಿದ್ದಾಳೆ ಅಂದರೆ ಖಂಡಿತ ಅವ್ರು ಇದಕ್ಕೆ ಬೇಡ ಅನ್ನೋದಿಲ್ಲ. ಸರಿ, ಹಾಗಾದರೆ ಮದುವೆ ಯಾವಾಗ ಇಟ್ಕೊಳ್ಳೋಣ? ಅಂದರೆ ನೀವು ಇದಕ್ಕೆ ಒಪ್ಕೊಂಡಿದ್ದೀರಾ ಅಂತಾಯ್ತು. ನಾನು ಸೌಮ್ಯನ ಹತ್ರ ಮಾತಾಡಿ ಮದುವೆ ಯಾವಾಗ ಅನ್ನೋದನ್ನ ತಿಳಿಸ್ತೀನಿ ಮೇಡಮ್. ನಾನು ಇನ್ನು ಬರ್ತೀನಿ. ತುಂಬ ಥ್ಯಾಂಕ್ಸ್. ಏನು ಸೌಮ್ಯ, ನೀನು ನಾನು ನಮ್ಮ ಜೀವನಕ್ಕೆ ಸಂಬಂಧಪಟ್ಟ ಒಂದು ಮುಖ್ಯವಾದ ವಿಷಯನ ಖುಷಿಯಿಂದ ಶೋರೂಮಲ್ಲೇ ಹೇಳಬೇಕು ಅಂತಿದ್ರೆ ನೀನು ಇಂಟ್ರೆಸ್ಟೇ ತೋರಿಸ್ಲಿಲ್ಲ. ಜೀವನಕ್ಕೆ ಸಂಬಂಧಪಟ್ಟ ವಿಷಯನ ಏನದು? ನಾನು ನಿಮ್ಮ ಮನೆಗೆ ಹೋಗಿದ್ದೆ, ನಿಮ್ಮ ತಾಯಿನ ಮೀಟ್ ಮಾಡಿದೆ, ನಾವಿಬ್ಬರು ಲವ್ ಮಾಡ್ತಾ ಇರೋ ವಿಷಯ ತಿಳಿಸಿ ನಮ್ಮ ಮದುವೆಗೆ ಒಪ್ಪಿಗೆನೂ ತೊಗೊಂಡು ಬಂದೆ. ನಮ್ಮ ತಾಯಿ ಮದುವೆ ವಿಷಯಕ್ಕೆ ಒಪ್ಕೊಂಡ್ರ? ಇಲ್ಲ, ಮೊದಲು ಒಪ್ಕೊಳ್ಳಿಲ್ಲ. ನಾನಿನ್ನ ಮದುವೆ ಮಾಡ್ಕೊಂಡು ಸಿಂಗಪುರ್ಗೆ ಕರ್ಕೊಂಡು ಹೊರಟೋದ್ರೆ ಇಲ್ಲ ಅವ್ರು ಜೀವನ ಮಾಡೋದು ಕಷ್ಟ ಆಗುತ್ತೆ ಅಂದರು. ಸರಿ, ಈಗ ನೀನು ಸಂಪಾದನೆ ಮಾಡ್ತಿರೋ ದುಡ್ಡಿಗಿಂತ ಎರಡರಷ್ಟು ದುಡ್ಡನ್ನ ನಾನು ಪ್ರತಿ ತಿಂಗಳು ಕಳಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟೆ ಅಷ್ಟೇ. ಓಕೆ ಅಂತ ಒಪ್ಪಿಗೆ ಕೊಟ್ಬಿಟ್ರು. ಇನ್ನು ನಮ್ಗೆ ಯಾವ ಅಡ್ಡಿ ಆತಂಕನೂ ಇಲ್ಲ ಸೌಮ್ಯ. ಆರಾಮಾಗಿ ಮದುವೆ ಮಾಡಿಕೊಂಡು ಸಿಂಗಪುರ್ಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ. ಅಲ್ಲಿ ನನಗೆ ಕೈ ತುಂಬ ಸಂಬಳ ಸಿಕ್ಕತ್ತೆ, ಅದರಲ್ಲೇ ನಿಮ್ಮ ತಂದೆ ತಾಯಿಗೂ ಫೀಡ್ ಮಾಡಿ ನಾವು ಸಂಸಾರ ಮನೆ ಮಕ್ಕಳು ಅಂತ ಆನಂದವಾಗಿ ಇದ್ಬಿಡೋಣ. ಯಾಕೆ ಸೌಮ್ಯ ಸೈಲೆಂಟ್ ಆಗುತ್ತೆ? ಓಹ್, ನಾನು ಹೇಳಿದ ವಿಷಯ ಕೇಳಿ ನಿನಗೆ ಖುಷಿಯಿಂದ ಮಾತೇ ಬರ್ತಾ ಇಲ್ಲ ಅಲ್ಲ? ಸಾರಿ ವಿನೋದ್, ನಾನು ಸುಮ್ಮನಾಗಿದ್ದು ಸಂತೋಷದಲ್ಲ. ನಿನ್ನ ಆಸೆಗಳು ಇಷ್ಟೊಂದು ಚೀಪ್ ಆಗಿದೆಯಲ್ಲ ಅಂತ ಶಾಕ್ ಆಗಿ ಸುಮ್ಮನಾದೆ.